नमस्कार स्नेहितरे, सिद्धगंगा अकाडमी यूट्यूब चानल के स्वागत। ना प्रतिदिन ना 10 एम सी क्यूस अरे करेंट अफेयर्स रिलेटेड इंपार्टेंट सिक्स मंथ बैक इंपार्टेंट क्वेश्चन नोड़ता अदे रीतिया डेली इनप अंतर के पी टी सी एल नोटिफिकेशन आगे सद्यदे एक्साम कूड़ा है निम्हे अदे रीतिया जी पी एस नोटिफिकेशन आगे शिक्षक नेमकाति इबूद अदे जी के रिलेटेड करेंट अफेयर्स रिलेटेड क्वेश्चन केल्तर नेक्स्ट के पी एस हलवर नोटिफिकेशन ए मत बी ग्रेडल हलवर नोटिफिकेशन आगे नेक्स्ट निम्हे पी डी ओ नोटिफिकेशन आगता है नेक्स्ट एस डी डी अंतु नोटिफिकेशन आगता है अदे रीतिया इनप अंतर निम्हे इंपार्टेंट ऐनप अंतर पी सी नोटिफिकेशन आगता है अवेलू कूड़ा निम्हे इवेलू करेंट अफेयर्स दिन नहीं ओद्ता है निम्हे एक्साम बंदा ईजियस्ट क्लियर मार्ती रिलेटेड क्वेश्चन नानून डेली नोड़ता नोड़ बने फस्ट क्वेश्चन ऐनप है अंतर नासाद स्पेस एक्स न क्यू क्र्यून क्यू फोर विमान हेसरेन अंतु नो क्रू फो अंतु विमान है अदर वो हेसरेन अंतु क्वेश्चन केल्ता है इत नासा एलोदंतु निम्ग गतिप अंतर अमेरिकादलप अंतर अमेरिकद समस्या आगे हे नमु इंडियाद अंतर नमेंगे इसरो अदे रीतिया अली अमेरिकादप अंतर नासा यद उड़ शाटलेट अरे उपग्रह उड़ाण केंद्र अंतु ना नोड़ी अदे रीतिया निम्हे इनप अंतर यह क्यू एंब क्यू फ्लोर एंब विमान नौके यदंतु क्वेश्चन केल्ता है वो हेसर इटे नाक आपशन स्फूर्ति स्वातंत्र आकांक्षे विजयोत्सव अंतु इतने सरिया उत्तर यदप अंतर फ्रीडम अंतु अथवा स्वातंत्र अंतु नो स्वातंत्र अंतु यह विमान हेसर नासा स्पेस एक्सन इटा स्पेस एक्सु कूड़ा इन खासगी समस्या आगे अब कूड़ा एल कहप अंतर अब कूड़ा अमेरिकदली कहते इत अति दौडदाद खास उपग्रह उड़ाण केंद्र अंत ना नोड़ी स्पेस एक्स संस्थापक यारप अंतर एलान मस्क नो भाई इंपार्टेंट एक्साम एलान मस्क पी एस एक्साम एलान मस्क एलान मस्क रीसेंटी स्पेस एक्स न संस्थापक केसवानता ओके नेक्स्ट क्वेश्चन ऐनप अंतर भारत केंद्र सचिवालय टेंपल 360 पोर्टल प्रारंभिस है नोड़ी भाला इंपार्टेंट नोड़ी निम्हे यहाँ स्कीम बैंक निम्हे एक्साम कहते इन भाला इंपार्टेंट क्वेश्चन निम्हे एक्साम के सचिवालय ऐनप अंतर ऐनमता है अंतर टेंपल 360 पोर्टल रीसेंटी बिगड़े मे अरे टेंपल अंतर विविधव प्रवासी स्थलवल आ स्थल ऐनो ऐतिहासिक स्थल नोड़ी एलू कूड़ा नोड़ी अल्लेप अंतर टेंपल 360 एंगल पोर्टल अदर वो महि अंदर आ स्थल संपूर्ण महितिया पोर्टल निम्बे अल्ली अल्ली वन्यजीवी धाम अल्लू पक्षिधाम यदोद टेंपल कल वास्तुशिल्पदल टेंपल 360 पोर्टल नोड़बू ओके सचिवालय इंप्लीमेंट अंतु क्वेश्चन केल्ता है नाकु आप्शन प्रवासोद्यम सचिवालय संस्कृति सचिवालय गृह व्यवहार सचिवालय नेक्स्ट वसति मत नगर व्यवहार सचिवालय अंतु ನಾವು ನೋಡ್ತೀವಿ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದ್ರೆ ಸಂಸ್ಕೃತಿ ಸಚಿವಾಲಯ ಅಂತ ಹೇಳಿಬಿಟ್ಟು ನೋಡಿ ಬಹಳ ಇಂಪಾರ್ಟೆಂಟ್ ನಿಮಗೆ ಆರ್ಟ್ ಅಂಡ್ ಕಲ್ಚರ್ ಒಂದು ಸಚಿವಾಲಯ ಈ ಒಂದು ಮಿನಿಸ್ಟ್ರಿ ಏನಪ್ಪ ಅಂತ ಹೇಳಿದ್ರೆ ಈ ಒಂದು ಟೆಂಪಲ್ 360 ಟೆಂಪಲ್ 360 ಪೋರ್ಟಲ್ ಅನ್ನು ರೀಸೆಂಟ್ ಆಗಿ ಪ್ರಾರಂಭ ಮಾಡಿದ್ದಾರೆ ಇದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂತ ಒಂದು ಸ್ಕೀಮ್ ಆಗಿದೆ ಓಕೆನಾ ನೆಕ್ಸ್ಟ್ ಕ್ವೆಶ್ಚನ್ ಏನಪ್ಪ ಇದೆ ಅಂತ ಹೇಳಿದ್ರೆ ಸ್ಟಾಕ್ ಎಕ್ಸ್ಚೇಂಜ್ ಗಳಲ್ಲಿ ಆಡಳಿತದ ಒಂದು ರೂಢಿಗಳನ್ನು ಬಲಪಡಿಸಲು ಸೇಬಿ ಸಮಿತಿಯು ಮುಖ್ಯಸ್ಥರು ಯಾರಿದ್ದಾರೆ ಅಂತ ಹೇಳಿ ನೋಡಿ ಬಹಳ ಇಂಪಾರ್ಟೆಂಟ್ ನಿಮಗೆ ಸೇಬಿ ಬಗ್ಗೆ ನಿಮಗೆ ಪ್ರತಿ ಎಕ್ಸಾಮ್ ಅಲ್ಲಿ ಕೂಡ ಕ್ವೆಶ್ಚನ್ ಕೇಳ್ತಾ ಇದ್ದಾರೆ ಈ ಒಂದು ಸೆಕ್ಯೂರಿಟಿ ಬೋರ್ಡ್ ಅಂದ್ರೆ ಸೆಕ್ಯೂರಿಟಿ ಅಂಡ್ ಎಕ್ಸ್ಚೇಂಜ್ ಬೋರ್ಡ್ ಆಫ್ ಇಂಡಿಯಾ ಇದೆಯಲ್ಲ ಈ ಒಂದು ಬೋರ್ಡ್ ಏನಪ್ಪ ಅಂತ ಹೇಳಿದ್ರೆ ಒಂದು ಅಲವೊಂದು ಬಲವರ್ಧನೆ ಅಂದ್ರೆ ಅಲ್ಲಿನ ಒಂದು ಆಡಳಿತ ಒಂದು ಸುಧಾರಣೆ ಇರಬಹುದು ಅಲ್ಲಿನ ಒಂದು ಆಗು ಹೋಗುಗಳನ್ನು ಒಂದು ಬಲಪಡಿಸಬೇಕು ಅಂತ ಹೇಳಿಬಿಟ್ಟು ಅಲ್ಲಿನ ಒಂದು ನ್ಯೂನತೆಗಳನ್ನು ಒಂದು ಎತ್ತಿ ತೋರಿಸಬೇಕು ಅಲ್ಲಿನ ಒಂದು ಒಳ್ಳೆಯ ಒಂದು ಕಾರ್ಯಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿಬಿಟ್ಟು ಒಂದು ಕಮಿಟಿಯನ್ನು ಮಾಡಿದ್ದಾರೆ ಒಂದು ಸಮಿತಿಯನ್ನು ಮಾಡಿದ್ದಾರೆ ಆ ಕಮಿಟಿಯ ಒಂದು ಅಧ್ಯಕ್ಷರು ಯಾರಿದ್ದಾರೆ ಈಗ ಅಧ್ಯಕ್ಷರು ಯಾರು ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಕ್ವೆಶ್ಚನ್ ಕೇಳ್ತಾ ಇದ್ದಾರೆ ನಾಲ್ಕು ಆಪ್ಷನ್ಸ್ ಇದೆ ಯು ಕೆ ಸಿನ್ಹಾ ಅಜಯ್ ತ್ಯಾಗಿ ಮಹಾಲಿಂಗಂ ಉರ್ಜಿತ್ ಪಟೇಲ್ ಅಂತ ಹೇಳ್ಬಿಟ್ಟು ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದ್ರೆ ಮಹಾಲಿಂಗಂ ಕಮಿಟಿ ಆಧಾರದ ಮೇಲೆ ಈ ಒಂದು ಸೇಬಿಯ ಒಂದು ಎಕ್ಸ್ಚೇಂಜ್ಗಳನ್ನು ನಾವು ಯಾವ ಥರ ಆಡಳಿತಗಳನ್ನು ಯಾವ ಥರ ಬಲಪಡಿಸಬೇಕು ಅಲ್ಲಿ ಯಾವ ಥರ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಒಂದು ಸ್ಕೀಮನ್ನು ಮಾಡಬೇಕಂತ ಹೇಳ್ಬಿಟ್ಟು ಈ ಒಂದು ಮಹಾಲಿಂಗಂ ಒಂದು ಕಮಿಟಿ ಆಧಾರದ ಮೇಲೆ ಇದನ್ನು ನೇಮಕ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ನೋಡ್ತೀವಿ ಹಾಗಾದರೆ ಸೇಬಿ ಯಾವಾಗ ಸ್ಥಾಪನೆ ಆಯಿತು ಫಸ್ಟ್ ಒಂದು ಸೇಬಿ ಆಗಿದ್ದು 1988 ಅದು ಕಾರ್ಯಾರಂಭ ಅಂದರೆ ಕಾರ್ಯ ಸಂಸ್ಥೆಯಾಗಿ ಕಾಯಂ ಸಂಸ್ಥೆಯಾಗಿ ಒಂದು ಕೆಲಸ ಮಾಡಿದ್ದು ಯಾವಾಗಪ್ಪ ಅಂತ ಹೇಳಿದ್ರೆ 1992 ಅಲ್ಲಿ
1992 ಅದೇ ರೀತಿಯಾಗಿ ಈಗ ಸೇಬಿಯ ಒಂದು ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಇತ್ತೀಚೆಗೆ ಆಯ್ಕೆ ಆಗಿದ್ದಾರೆ ಅವರು ಯಾರು ಅಂತ ಹೇಳಿಬಿಟ್ಟು ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ಆನ್ಸರ್ ಮಾಡಿ ಓಕೆನಾ ನೆಕ್ಸ್ಟ್ ಕ್ವೆಶ್ಚನ್ ಏನಪ್ಪಾ ಇದೆ ಅಂತ ಹೇಳಿದ್ರೆ ವಾರ್ಷಿಕವಾಗಿ ಗಣಿ ಜಾಗೃತಿಗಾಗಿ ಅಂತಾರಾಷ್ಟ್ರೀಯ ದಿನ ಯಾವಾಗ ಆಚರಣೆ ಮಾಡ್ತಾರೆ ಅಂತ ಹೇಳಿಬಿಟ್ಟು ನೋಡಿ ಇಂಟರ್ನ್ಯಾಷನಲ್ ಡೇ ಫಾರ್ ಮೈನರ್ ಅವೇರ್ನೆಸ್ ಅಂತ ಹೇಳಿಬಿಟ್ಟು ನೋಡಿ ಇದೊಂದು ಈ ಒಂದು ಮೈನ್ಸ್ಗೆ ಸಂಬಂಧಪಟ್ಟಂತೆ ನಿಮಗೆ ಏನಪ್ಪಾ ಅಂತ ಹೇಳಿದ್ರೆ ಗಣಿಗಳ ಒಂದು ಜಾಗೃತಿ ಅಂತ ಹೇಳಿಬಿಟ್ಟು ಅಲ್ಲಿ ಒಂದು ಜಾಗೃತಿಯ ಒಂದು ಅಂತಾರಾಷ್ಟ್ರೀಯ ದಿನವನ್ನು ರೀಸೆಂಟ್ ಆಗಿ ಆಚರಣೆ ಮಾಡ್ತಾ ಇದ್ದಾರೆ ಯಾವ ದಿನ ಅಂತ ಹೇಳಿಬಿಟ್ಟು ಕ್ವೆಶನ್ ಕೇಳ್ತಾ ಇದ್ರೆ ನಾಲ್ಕು ಆಪ್ಷನ್ಸ್ ಇದೆ ಏಪ್ರಿಲ್ 5 ಮೇ 5 ಜುಲೈ 5 ಏಪ್ರಿಲ್ 4 ಅಂತ ಹೇಳಿಬಿಟ್ಟು ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪಾ ಅಂತ ಹೇಳಿದ್ರೆ ಏಪ್ರಿಲ್ 4 ರಂದು ನಾವು ಈ ಒಂದು ಗಣಿ ಜಾಗೃತಿಯ ಒಂದು ಅಂತಾರಾಷ್ಟ್ರೀಯ ದಿನವನ್ನು ನಾವು ಆಚರಣೆಯನ್ನು ಪ್ರತಿ ವರ್ಷನೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ ಅದೇ ರೀತಿಯಾಗಿ ಈ ವರ್ಷದಲ್ಲಿ ಕೂಡ ನಾವು ಈ ಒಂದು ದಿನಾಚರಣೆಯನ್ನು ಮಾಡ್ತೀವಿ ನೋಡಿ ಡೇಸ್ ಇಂಟರ್ನ್ಯಾಷನಲ್ ಡೇಸ್ಗಳ ಬಗ್ಗೆ ನಿಮಗೆ ಎಕ್ಸಾಮಲ್ಲಿ ಕರೆಂಟ್ ಅಫೇರ್ಸ್ ರಿಲೇಟೆಡಲ್ಲಿ ಕೇಳೇ ಕೇಳ್ತಾರೆ ಅದೇ ರೀತಿಯಾಗಿ ಅದರ ಒಂದು ಥೀಮ್ ಕೂಡ ಬಹಳ ಸಲ ಎಕ್ಸಾಮಲ್ಲಿ ಕ್ವೆಶನ್ ಕೇಳ್ತಾ ಇದ್ದಾರೆ ಥೀಮು ಕೂಡ ಗೊತ್ತಿರಬೇಕಾಗುತ್ತೆ ಅದನ್ನು ಕೂಡ ನೀವು ನೋಡ್ಕೊಂಡಿರಬೇಕಾಗುತ್ತೆ ನೆಕ್ಸ್ಟ್ ಕ್ವೆಶನ್ ಏನಪ್ಪಾ ಇದೆ ಅಂತ ಹೇಳಿದ್ರೆ ಭಾರತದ ಯಾವ ರಾಜ್ಯವು ಇತ್ತೀಚೆಗೆ 13 ಹೊಸ ಜಿಲ್ಲೆಗಳನ್ನು ರಚಿಸಿದೆ ಒಟ್ಟು ಸಂಖ್ಯೆಯಲ್ಲಿ 26ಕ್ಕೆ ತೆಗೆದುಕೊಂಡಿದೆ ಅಂದರೆ ಇವಾಗ ರೀಸೆಂಟ್ ಆಗಿ 13 ಜಿಲ್ಲೆಗಳನ್ನು ಒಂದು ಹೊಸದಾಗಿ ಒಂದು ರೂಪಣೆ ಮಾಡಿದ್ದಾರೆ ಅದೇ ರೀತಿ ಟೋಟಲ್ ಎಷ್ಟಾಗಿದಾವಪ್ಪ ಅಂತ ಹೇಳಿದ್ರೆ ಇವಾಗ 26 ಜಿಲ್ಲೆಗಳಿದ್ದಾವೆ ಹಾಗಾದರೆ ಯಾವ ಸ್ಟೇಟ್ ಇದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಕ್ವೆಶನ್ ಕೇಳ್ತಾ ಇದ್ದಾರೆ ನಾಲ್ಕು ಆಪ್ಷನ್ಸ್ ಇದೆ ತೆಲಂಗಾಣ ಆಂಧ್ರ ಪ್ರದೇಶ್ ಒಡಿಸ್ಸಾ ಪಶ್ಚಿಮ ಬಂಗಾಳ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತೇ ಇರ್ತದೆ ಭಾಳ ಎಕ್ಸಾಮಿಗೆ ನಿಮಗೆ ಕೇಳೇ ಕೇಳ್ತಿರ್ತಾರೆ ಈಗ 3-4 ಎಕ್ಸಾಮಲ್ಲಿ ಈ ಥರ ಕ್ವೆಶನ್ಸ್ಗಳು ಕೇಳೇ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದ್ರೆ ಆಂಧ್ರ ಪ್ರದೇಶ್ ನೋಡಿ ನಮ್ಮ ಒಂದು ನೆರೆಯ ರಾಜ್ಯ ಆದಂತಹ ಒಂದು ಆಂಧ್ರ ಪ್ರದೇಶ್ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು 13 ಹೊಸ ಜಿಲ್ಲೆಗಳನ್ನು ಒಂದು ರೀಸೆಂಟ್ ಆಗಿ ಮಾಡಲಾಗಿದೆ ಯಾಕಪ್ಪ ಅಂತ ಹೇಳಿದ್ರೆ ಇವಾಗ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ್ ಎರಡೂ ಡಿವೈಡ್ ಆಯಿತು ಯಾವಾಗಪ್ಪ ಅಂತ ಹೇಳಿದ್ರೆ 2013 ಈ ಒಂದು 2013 ಇದು ಆದಾಗ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಡಿವೈಡ್ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಜಿಲ್ಲೆಗಳ ಒಂದು ಕೊರತೆ ಅಂದರೆ ಅಲ್ಲಿ ಹಲವಾರು ಜಿಲ್ಲೆಗಳನ್ನು ಮಾಡಬೇಕಂತ ಹೇಳ್ಬಿಟ್ಟು ಏನಪ್ಪಾ ಅಂತ ಹೇಳಿದ್ರೆ ಆಂಧ್ರ ಪ್ರದೇಶ ಸರ್ಕಾರ ಇದನ್ನು ಒಂದು ಸ್ಕೀಮನ್ನು ಮಾಡಿಬಿಟ್ಟು ಈ ಒಂದು 13 ಜಿಲ್ಲೆಗಳನ್ನು ಈಗ ರೀಸೆಂಟಾಗಿ ಮಾಡಲಾಗಿದೆ ಹಾಗೆ ನಿಮಗೆ ಭಾಳ ಈ ರೀಸೆಂಟಾಗಿ ಎಕ್ಸಾಮಲ್ಲಿ ಏನು ಕ್ವೆಶನ್ ಕೇಳಿದ್ರೆ ಅಂತ ಹೇಳಿದ್ರೆ 4 ರಾಜಧಾನಿಗಳನ್ನು ಹೊಂದಿರುವಂಥ ಜಿಲ್ಲೆ ಸಾರಿ 3 ರಾಜಧಾನಿಗಳನ್ನು ಹೊಂದಿರುವಂಥ ಜಿಲ್ಲೆ ಯಾವುದು ಅಂತ ಹೇಳ್ಬೋದು ಇದು ಸ್ಟೇಟ್ ಯಾವುದು ಅಂತಪ್ಪ ಅಂತ ಹೇಳ್ಬಿಟ್ಟು ಎಕ್ಸಾಮಲ್ಲಿ ಕ್ವೆಶನ್ ಕೇಳ್ತಿದ್ರೆ ಅದು ಯಾವುದಪ್ಪ ಅಂತ ಹೇಳಿದ್ರೆ ಇದೇ ಆಂಧ್ರ ಪ್ರದೇಶ ಈಗ ರೀಸೆಂಟಾಗಿ ಅದನ್ನು ತೆಗೆದುಹಾಕಲಾಗಿದೆ ಅದನ್ನು ತೆಗೆದಿದ್ದಾರೆ ಈ ಒಂದು ಈಗ ಯಾವುದಿದೆ ಅದರ ಒಂದು ರಾಜಧಾನಿ ಯಾವುದಿದೆಪ್ಪ ಅಂತ ಹೇಳಿದ್ರೆ ನಿಮಗೆ ಅಮರಾವತಿ ಅಂತ ಹೇಳ್ಬಿಟ್ಟು ಯಾವುದಪ್ಪ ಅಂತ ಹೇಳಿದ್ರೆ ಅಮರಾವತಿ ಅಂತ ಹೇಳ್ಬಿಟ್ಟು ನೋಡಿ ಇದು ಕೂಡ ಗೊತ್ತಿರಬೇಕು ಈಗ ರೀಸೆಂಟಾಗಿ 3 ಒಂದು ರಾಜಧಾನಿಗಳಿತ್ತು ಈ ಒಂದು ಆಂಧ್ರ ಪ್ರದೇಶದ್ದು ಅದನ್ನು ತೆಗೆದಾಕಿ ಒಂದೇ ರಾಜಧಾನಿಯನ್ನು ಮಾಡಿದ್ದಾರೆ ಓಕೆನಾ ಇದು ಕೂಡ ಗೊತ್ತಿರಬೇಕಾಗುತ್ತೆ ನೆಕ್ಸ್ಟ್ ಕ್ವೆಶನ್ ಏನಪ್ಪಾ ಇದೆ ಅಂತೇಳಿದರೆ ಸುದ್ದಿಯಲ್ಲಿ ಕಂಡುಬರುವಂತಹ ಒಂದು ಅಂಟ್ಲಾಂಟಿಕ್ ಒಪ್ಪಂದವನ್ನು ಯಾವ ವರ್ಷದಲ್ಲಿ ಸಹಿ ಮಾಡಲಾಗಿದೆ ಅಂತೇಳ್ಬಿಟ್ಟು ನೋಡಿ ಈ ಒಂದು ಅಂಟ್ಲಾಂಟಿಕ್ ಒಂದು ಒಪ್ಪಂದವನ್ನು ಅಂದರೆ ಈ ಒಂದು ಒಪ್ಪಂದವನ್ನು ಯಾವ ಒಂದು ಇಯರಲ್ಲಿ ಇದನ್ನು ಇಂಪ್ಲಿಮೆಂಟ್ ಮಾಡಲಾಗಿದೆ ಅಂತೇಳ್ಬಿಟ್ಟು ಕ್ವೆಶನ್ ಕೇಳ್ತಾ ಇದ್ದಾರೆ ನಾಲ್ಕು ಆಪ್ಷನ್ಸ್ ಇದೆ 1956 1958 1978 1959 ಅಂತೇಳ್ಬಿಟ್ಟು ಭಾಳ ಇಂಪಾರ್ಟೆಂಟ್ ಕ್ವೆಶನ್ ಇದು ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತೇಳಿದ್ರೆ 1959 ಈ ಒಂದು ಅಂಟಾರ್ಟಿಕ್ ಒಪ್ಪಂದವನ್ನು ಈ ಒಂದು ಒಪ್ಪಂದವನ್ನು ಮಾಡ್ಕೊಂಡಿರಲಾಗಿದೆ ಅಂತೇಳ್ಬಿಟ್ಟು ನಾವು ನೋಡ್ತೀವಿ ನೆಕ್ಸ್ಟ್ ಕ್ವೆಶನ್ ಏನಪ್ಪಾ ಇದೆ ಅಂತೇಳಿದ್ರೆ ಭಾರತದಲ್ಲಿ ನಮಾಮಿ ಗಂಗೆ ಕಾರ್ಯಕ್ರಮ ಯಾವಾಗ ಪ್ರಾರಂಭವಾಯಿತು ಅಂತೇಳ್ಬಿಟ್ಟು ನೋಡಿ ನಮಾಮಿ ಗಂಗೆ ಯಾಕೆ ಮಾಡಿದ್ರು ಅಂತೇಳ್ಬಿಟ್ಟು ನಿಮಗೆ ಗೊತ್ತೇ ಇರ್ತದೆ ಯಾಕಪ್ಪ ಅಂತೇಳಿದ್ರೆ ಒಂದು ಗಂಗಾ ಒಂದು ನದಿಯನ್ನು ಫುಲ್ಲು ಒಂದು ಕ್ಲೀನ್ ಮಾಡಬೇಕು ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತೇಳ್ಬಿಟ್ಟು ಈ ಒಂದು ನಮಾಮಿ ಗಂಗಾ ಎಂಬ ಒಂದು ಹೆಸರನ್ನಂದು ಈ ಒಂದು ನಾಮಕರಣ ಮಾಡಿ ಅಲ್ಲಿನ ಒಂದು ಸ್ವಚ್ಛತೆ ಕಾರ್ಯಗಳನ್ನು ಮಾಡ್ತಾ ಇದೆ ಯಾಕಂದರೆ ನಮ್ಮ ಒಂದು ವಿಶ್ವದಲ್ಲೇ ಒಂದು ಅತ್ಯಂತ ಕಲುಷಿತವಾದಂತಹ ಒಂದು ನದಿಗಳಲ್ಲಿ ಎರಡನೇ ಪ್ಲೇಸನ್ನು ಪಡೆದಿರೋದು ಯಾವುದಪ್ಪ ಅಂತೇಳಿದ್ರೆ ನಮ್ಮ ಗಂಗಾ ನದಿ ಓಕೆನಾ ಗಂಗಾ ನದಿ ಇದು ಕೂಡ ನಿಮಗೆ ಗೊತ್ತಿರಬೇಕಾಗುತ್ತೆ ಅದೇ ರೀತಿಯಾಗಿ ಈ ಒಂದು ಗಂಗಾ ನದಿಯನ್ನು ಫುಲ್ ಒಂದು ಕಲುಷಿತದಿಂದ ಒಂದು ಸ್ವಚ್ಛತೆಯನ್ನು ಕಾಪಾಡಬೇಕನ್ನೋ ಉದ್ದೇಶಕ್ಕಾಗಿನೇ ಈ ಒಂದು ನಮಾಮಿ ಗಂಗೆ ಎಂಬ ಒಂದು ಯೋಜನೆಯನ್ನು ಮಾಡಿದ್ದಾರೆ ಓಕೆನಾ ಭಾರತದ ಪ್ರಧಾನಮಂತ್ರಿಗಳು ಅದು ಯಾವ ಇಯರಲ್ಲಿ ಈ ಒಂದು ಯೋಜನೆ ಕಾರ್ಯಕ್ರಮವನ್ನು ಜಾರಿಗೆ ಮಾಡಿದರು ಅಂತ ಹೇಳ್ಬಿಟ್ಟು ಈ ಸ್ಕೀಮ್ಸ್ಗಳ ಬಗ್ಗೆ ನಿಮಗೆ ಎಕ್ಸಾಮಲ್ಲಿ ಕೇಳೇ ಕೇಳ್ತಾರೆ ಅದಕ್ಕೆ ನಿಮಗೆ ಈ ಥರ ಕ್ವೆಶನ್ಸ್ಗಳನ್ನೇ ತೊಗೊಂಡಿದ್ದೀನಿ ಎಕ್ಸಾಮಿಗೆ ಇವೇ ಕ್ವೆಶನ್ಸೇ ಬರೋದು ನಿಮಗೆ ಓಕೆನಾ ಈ ಒಂದು ನಮಾಮಿ ಗಂಗೆ ಕಾರ್ಯಕ್ರಮನ ಯಾವ ಮಾಡಲಾಯಿತು ಅಂತ ಹೇಳ್ಬಿಟ್ಟು ಕ್ವೆಶನ್ ಇದೆ ನಾಲ್ಕು ಆಪ್ಷನ್ಸ್ ಇದೆ 2010 2014 2018 2020 ಅಂತ ಹೇಳ್ಬಿಟ್ಟು ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದ್ರೆ 2014 ಈ ಒಂದು ನಮಾಮಿ ಗಂಗೆ ಕಾರ್ಯಕ್ರಮವನ್ನು ಇಂಪ್ಲಿಮೆಂಟನ್ನು ಮಾಡಲಾಗಿತ್ತು ಯಾರಿದ್ರಪ್ಪ ಆವಾಗಿನ ಪ್ರಧಾನಿ ಅಂತೇಳಿದರೆ ನಮ್ಮ ಭಾರತ ದೇಶದ ಒಂದು ಮೊಟ್ಟ ಮೊದಲ ಅಲ್ಲಿ ಆಗಿನ ಒಂದು ಪ್ರಧಾನಿ ಅಂದರೆ 2014 ಪ್ರಧಾನಿ ಆಗಿದಂತಹ ನರೇಂದ್ರ ಮೋದಿ ಅವರು ನೋಡಿ ನರೇಂದ್ರ ಮೋದಿ ಅವರು ಈ ಒಂದು ಸ್ಕೀಮನ್ನು ಇಂಪ್ಲಿಮೆಂಟನ್ನು ಮಾಡಿರ್ತಾರೆ ಓಕೆನಾ ಭಾಳ ಇಂಪಾರ್ಟೆಂಟ್ ನಿಮಗೆ 2014 ನೆಕ್ಸ್ಟ್ ಕ್ವೆಶನ್ ಏನಪ್ಪಾ ಇದೆ ಅಂತೇಳಿದರೆ ಖಜರ್ ಭಾರತ ಮತ್ತು ಯಾವ ದೇಶದ ನಡುವಿನ ಒಂದು ಜಂಟಿ ವಿಶೇಷ ಪಡೆ ವ್ಯಾಯಾಮವಾಗಿದೆ ಅಂದರೆ ಮಿಲಿಟ್ರಿ ಎಕ್ಸೈಸ್ ಆಗಿದೆ ಅಂತ ಹೇಳ್ಬಿಟ್ಟು ಕ್ವೆಶನ್ ಕೇಳ್ತಾ ಇದ್ದಾರೆ ಈ ಒಂದು ಸ್ಪೆಷಲ್ ಫೋರ್ಸ್ ಎಕ್ಸೈಸ್ ಒಂದು ಮಿಲಿಟ್ರಿ ಎಕ್ಸೈಸ್ ಒಂದು ಜಾಯಿಂಟ್ ಎಕ್ಸೈಸ್ ಏನಪ್ಪ ಅಂತ ಹೇಳಿದ್ರೆ ಯಾವ ದೇಶನೊಡಿಗೆ ಈ ಒಂದು ಖಜರ್ ಎಂಬ ಒಂದು ಹೆಸರಿನಿಂದ ನಮ್ಮ ಭಾರತ ದೇಶ ಯಾವ ದೇಶದೊಂದಿಗೆ ಮಾಡ್ತಾ ಇದೆ ಅಂತಂತು ಮಿಲಿಟ್ರಿ ಎಕ್ಸೈಸನ್ನು ಅಂತ ಹೇಳ್ಬಿಟ್ಟು ನಾಲ್ಕು ಆಪ್ಷನ್ಸ್ ಇದೆ ಒಮೆನ್ ಸಿಂಗಾಪುರ್
ಕಿರ್ಗಿಸ್ತಾನ್ ನೇಪಾಳ ಅಂತ ಹೇಳ್ಬಿಟ್ಟು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದರೆ ಕಿರ್ಗಿಸ್ತಾನ್ ಜೊತೆಗೆ ಖಜರ್ ಎಂಬ ಒಂದು ಮಿಲಿಟರಿ ಸಮರಾಭ್ಯಾಸವನ್ನು ಯಾವ ದೇಶದೊಂದಿಗೆ ಮಾಡ್ತಾ ಇದೆ ಅಂತ ಹೇಳಿದರೆ ಭಾರತ ಮತ್ತು ಕಿರ್ಗಿಸ್ತಾನ್ ನಡುವೆ ಈ ಒಂದು ಖಜರ್ ಎಂಬ ಒಂದು ಮಿಲಿಟರಿ ಸಮರಾಭ್ಯಾಸವನ್ನು ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ನೋಡಬೇಕಾಗುತ್ತೆ. ನೆಕ್ಸ್ಟ್ ಕ್ವಶನ್ ಏನಪ್ಪ ಇದೆ ಅಂತ ಹೇಳಿದ್ರೆ, ಯು ಎನ್ ಎ ಮಾನವನ ಹಕ್ಕುಗಳ ಮಂಡಳಿಯ ಒಂದು ಪ್ರಧಾನ ಕಚೇರಿ ಅಂತ ಹೇಳ್ಬಿಟ್ಟು ನಾವು ನೋಡ್ತೀವಿ. ಈ ಒಂದು ಹ್ಯೂಮನ್ ರೈಟ್ಸ್ನ ಒಂದು ಕೌನ್ಸಿಲ್ನ ಒಂದು ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ಕ್ವಶನ್ ಕೇಳ್ತಾ ಇದ್ದರೆ ನೋಡಿ, ಈ ಥರ ಫ್ಯಾಕ್ಚುಯಲ್ ಕ್ವಶನ್ಸ್ಗಳು ನಿಮಗೆ ಕೇಳ್ತಿರ್ತಾರೆ ಎಕ್ಸಾಮಲ್ಲಿ, ಗೊತ್ತಿರಬೇಕಾಗುತ್ತೆ. ನಾಲ್ಕು ಆಪ್ಷನ್ಸ್ ಇದೆ, ಪ್ಯಾರಿಸ್, ನೈರೋಬಿ, ಜಿನೇವಾ, ಲಂಡನ್ ಅಂತ ಹೇಳ್ಬಿಟ್ಟು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದರೆ, ಜಿನೇವಾದಲ್ಲಿ ಈ ಒಂದು ಹ್ಯೂಮನ್ ರೈಟ್ಸ್ ಕೌನ್ಸಿಲ್ನ ಒಂದು ಮಾನವ ಒಂದು ಹಕ್ಕುಗಳ ಒಂದು ಮಂಡಳಿಯ ಒಂದು ಹೆಡ್ ಕ್ವಾರ್ಟರ್ಸ್ ಇದೆ ಅಂತ ಹೇಳ್ಬಿಟ್ಟು ನಾವು ನೋಡ್ತೀವಿ. ಓಕೆನಾ? ಹಾಗಾದರೆ ಯು ಎನ್ ಎ ಒಂದು ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ? ನ್ಯೂಯಾರ್ಕಲ್ಲಿದೆ. ಎಲ್ಲಿದೆಯಪ್ಪ ಅಂತ ಹೇಳಿದರೆ ನ್ಯೂಯಾರ್ಕಲ್ಲಿದೆ. ಅದೇ ರೀತಿ ವಿಶ್ವ ಬ್ಯಾಂಕ್ನ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ? ವಾಷಿಂಗ್ಟನ್ ಡಿ ಸಿ ಎಲ್ಲಿದೆ. ಅದೇ ರೀತಿಗೆ IMF ನ ಒಂದು ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ? ಅದು ಕೂಡ ವಾಷಿಂಗ್ಟನ್ ಡಿ ಸಿಯಲ್ಲಿದೆ. WTOನ ಒಂದು ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆಯಪ್ಪ ಅಂತ ಹೇಳಿದರೆ ಅದು ಕೂಡ ಜಿನೇವಾದಲ್ಲಿದೆ. ಈ ಥರ ನಿಮಗೆ ಆ ಒಂದು ಲೀಸ್ಟನ್ನು ಮಾಡಿಕೊಂಡ್ರೆ ಎಕ್ಸಾಮಿಗೆ ನಿಮಗೆ ಅಲ್ಲಿಂದ ಒಂದು ಕ್ವೆಶನ್ಸು ಕೇಳ್ತಾರೆ. ನೆಕ್ಸ್ಟ್ ಕ್ವಶನ್ ಏನಪ್ಪ ಇದೆ ಅಂತೇಳಿದರೆ, ವಿಶ್ವದ ಅತಿ ದೊಡ್ಡ ಚಿನ್ನದ ಗ್ರಾಹಕ ಯಾವ ದೇಶ ಅಂತೇಳ್ಬಿಟ್ಟು ನೋಡಿ ನಿಮಗೆ. ವಿಚ್ ಕಂಟ್ರಿ ಈಸ್ ದಿ ವರ್ಲ್ಡ್ ಲಾರ್ಜೆಸ್ಟ್ ಕನ್ಸ್ಯೂಮರ್ ಆಫ್ ದಿ ಗೋಲ್ಡ್ ಅಂತ ಹೇಳ್ಬಿಟ್ಟು ನೋಡಿ, ಅತಿ ಹೆಚ್ಚು ಒಂದು ಗೋಲ್ಡನ್ನು ಗ್ರಾಹಕವಾಗಿ ಒಂದು ಉತ್ಪಾದನೆ ಮಾಡುವಂತಹ ಒಂದು ದೇಶ ಯಾವುದು ಅಂತ ಹೇಳ್ಬಿಟ್ಟು ಕ್ವಶನ್ ಕೇಳ್ತಾ ಇದ್ದರೆ, ನಾಲ್ಕು ಆಪ್ಷನ್ಸ್ ಇದೆ, ಭಾರತ, ಚೀನಾ, USA, ಆಸ್ಟ್ರೇಲಿಯಾ ಅಂತ ಹೇಳ್ಬಿಟ್ಟು. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದರೆ ಚೀನಾ ದೇಶ. ನೋಡಿ, ಚೀನಾ ದೇಶ ಈ ಒಂದು ವಿಶ್ವದಲ್ಲಿ ಅತಿ ದೊಡ್ಡ ಒಂದು ಚಿನ್ನದ ಒಂದು ಗ್ರಾಹಕ ದೇಶವಾಗಿ ಹೊರಹೊಮ್ಮಿದೆ. ಓಕೆನಾ? ಇದು ಕೂಡ ಗೊತ್ತಿರಬೇಕಾದ್ರೆ, ಹಾಗಾದರೆ ನಮ್ಮ ಒಂದು ಅತಿ ಹೆಚ್ಚು ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚು ಚಿನ್ನ ಎಲ್ಲಿ ಉತ್ಪಾದನೆ ಮಾಡ್ತಾರಪ್ಪ ಅಂತ ಹೇಳಿದರೆ ನಮ್ಮ ಕರ್ನಾಟಕದಲ್ಲಿ. ಭಾಳ ಇಂಪಾರ್ಟೆಂಟ್ ನೋಡಿ, ಕರ್ನಾಟಕದಲ್ಲಿ. ಅದು ಎಲ್ಲಿ, ಯಾವ ಪ್ರದೇಶದಲ್ಲಿಪ್ಪ ಅಂತ ಹೇಳಿದರೆ ರಾಯಚೂರಿನ ಚಿನ್ನದ ಹಟ್ಟಿ, ಚಿನ್ನದ ಗಣಿ ಅಥವಾ ಚಿನ್ನದಟ್ಟಿಯಲ್ಲಿ ಈ ಒಂದು ಅತಿ ಹೆಚ್ಚು ಚಿನ್ನ ಅಲ್ಲಿ ನಮಗೆ ಭಾರತದಲ್ಲಿ ಸಿಗ್ತಾ ಇದೆ. ಆ ಕೋಲಾರನೂ ಕೂಡ ಇತ್ತು, ಇವಾಗ ಜಾಸ್ತಿ ಸಿಗ್ತಾ ಇರೋದಿಲ್ಲಪ್ಪ ಅಂತ ಹೇಳಿದ್ರೆ ಚಿನ್ನದಟ್ಟಿಯಲ್ಲಿ ಸಿಗ್ತಾ ಇದೆ. ಈ ಥರ ಕ್ವಶನ್ಸ್ಗಳು ಕೇಳ್ತಾರೆ. ಇಷ್ಟು ನಿಮಗೆ ಈ ಇವತ್ತಿನ ಒಂದು ಕರೆಂಟ್ ಅಫೇರ್ಸ್ ರಿಲೇಟೆಡ್ ಆದಂತಹ ಒಂದು ಇಂಪಾರ್ಟೆಂಟ್ ಆದಂತಹ ಒಂದು ಕ್ವಶನ್ಸ್ಗಳು. ನಿಮಗೆ ಎಕ್ಸಾಮಿಗೆ ಏನು ಬೇಕು ಆ ರಿಲೇಟೆಡಲ್ಲೇ ನಮಗೆ ಈ ಕರೆಂಟ್ ಅಫೇರ್ಸ್ಗಳನ್ನು ನಾನು ತೊಗೊಂಬಂದಿದ್ದೀನಿ. ಅದೇ ರೀತಿಯಾಗಿ ನಮ್ಮ ಒಂದು ಸಿದ್ಧಗಂಗಾ ಅಕಾಡೆಮಿಯಲ್ಲಿ ನಿಮಗೆ KPTCL ಗೆ ಸಂಬಂಧಪಟ್ಟಂತೆ ನಿಮಗೆ ಜೂನಿಯರ್ ಅಸಿಸ್ಟೆಂಟ್ ಬುಕ್ ಇರ್ಬೋದು, ಅದೇ ರೀತಿಯಾಗಿ AE JEE ಸಂಬಂಧಪಟ್ಟಂತೆ ಎಲೆಕ್ಟ್ರಿಕಲ್ ಮತ್ತು ನಿಮಗೆ ಸಿವಿಲ್ಗೆ ಸಂಬಂಧಪಟ್ಟಂತೆ ಬುಕ್ಸ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಯಾರಾದರೂ ನಿಮಗೆ ಬುಕ್ಸ್ಗಳು ಬೇಕು ಅಂತ ಹೇಳಿದರೆ ನೀವು ಈ ಒಂದು ಕೆಳಗಿನ ನಂಬರ್ ಇರ್ತದೆ, ನೀವು ಕಾಂಟ್ಯಾಕ್ಟ್ ಮಾಡಿ ನೀವು ಆ ಬುಕ್ಸ್ಗಳನ್ನು ನೀವು ತಗೋಬೋದು. ಓಕೆನಾ? ಥ್ಯಾಂಕ್ ಯು ಫಾರ್ ಸಿದ್ಧಗಂಗಾ ಅಕಾಡೆಮಿ ಯೂಟ್ಯೂಬ್ ಚಾನಲ್.